ವಿಜಯನಗರ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ ವಿಜಯನಗರ ವಾರ್ತೆಗಳಿಗೆ ಸ್ವಾಗತ ಮುಖ್ಯಾಂಶಗಳು ಜಿಂದಾಲ್ ಕಾರ್ಖಾನೆಗೆ ಜಮೀನು ಮಾರಾಟಕ್ಕೆ ವಿರೋಧಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಸರ್ಕಾರದ ನೀತಿ ಖಂಡಿಸಿ ರಾಜ್ಯಪಾಲರಿಗೆ ಮನವಿ ರವಾನೆ ತಹಸೀಲ್ದಾರ್ ದ್ವಾರ ಮನವಿ ರವಾನಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾರಂಭಗೊಂಡಿರುವ ಕೋವಿಡ್ ಪರೀಕ್ಷಾ ಕೇಂದ್ರ ಕೇಂದ್ರಕ್ಕೆ ಬಂದವರಿಗೆ ಮೂಲ ಸೌಕರ್ಯ ಒದಗಿಸುವಂತೆ ಕೆಆರ್ಎಸ್ ಪಕ್ಷದ ಮುಖಂಡರು ಜಿಂದಾಲ್ ಸಹಕಾರದಿಂದ ತೋರಣಗಲ್ಲು ಪ್ರದೇಶದಲ್ಲಿ ನಿರ್ಮಾಣಗೊಳ್ಳುತ್ತಿರುವ 1000 ಬೆಡ್ಗಳ ಕೋವಿಡ್ ಕೇರ್ ಸೆಂಟರ್ ಗುತ್ತಿಗೆ ಆಧಾರದ ಮೇಲೆ ಪ್ರಾರಂಭಗೊಂಡ ವೈದ್ಯಕೀಯ ಸಿಬ್ಬಂದಿಗಳ ನೇಮಕಾತಿ ಪ್ರಕ್ರಿಯೆ ಕೊಟ್ಟೂರು ಸ್ವಾಮಿ ಮಠದಲ್ಲಿ ಮುಂದುವರೆದ ಕೋವಿಡ್ ಲಸಿಕೆ ಹಾಕುವ ಕಾಯಕ ಸದ್ಬಳಕೆ ಮಾಡಿಕೊಳ್ಳಲು ಕರೆ ನೀಡಿದ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಘಟಕ 26ನೇ ವಾರ್ಡ್ನಲ್ಲಿ ಸಿಂಪಡಣೆಗೊಂಡ ಸ್ಯಾನಿಟೈಸರ್ ಸ್ಪ್ರೇ ಕೋವಿಡ್ ನಿಯಮ ಪಾಲಿಸುವಂತೆ ಸಾರ್ವಜನಿಕರಲ್ಲಿ ಕರೆ ನೀಡಿದ ಮಾಜಿ ನಗರಸಭಾ ಸದಸ್ಯ ಗೌಡ ಈಗ ವಾರ್ತೆಗಳ ವಿವರ ಜಿಂದಾಲ್ ಕಾರ್ಖಾನೆಗೆ 3667 ಎಕರೆ ಜಮೀನನ್ನು ಮಾರಲು ಮುಂದಾಗಿರುವ ರಾಜ್ಯ ಬಿಜೆಪಿ ಸರ್ಕಾರದ ನಿಲುವನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಹೊಸಪೇಟೆ ತಾಲೂಕು ಘಟಕವು ವಿರೋಧಿಸಿದೆ ಈ ಅಂಶಕ್ಕೆ ಸಂಬಂಧಿಸಿದ ಎಲ್ಲಾ ಸಚಿವರನ್ನ ಸಂಪುಟದಿಂದ ಕೈಬಿಡಬೇಕು ಜಿಂದಾಲ್ ಕಾರ್ಖಾನೆಗೆ ನೀಡುವ ಜಮೀನಿನಲ್ಲಿ ಬಡವರಿಗೆ ನಿವೇಶನ ಹಂಚಿಕೆ ಮಾಡುವಂತೆ ರಾಜ್ಯಪಾಲರಿಗೆ ಮನವಿ ರವಾನಿಸಲಾಗಿದೆ ಈ ಅಂಶಕ್ಕೆ ಸಂಬಂಧಿಸಿದಂತೆ ದಿನಾಂಕ 4ರಂದು ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘ ಹೊಸಪೇಟೆ ತಾಲೂಕು ಸಮಿತಿಯು ತಹಸೀಲ್ದಾರ್ ದ್ವಾರ ರಾಜ್ಯಪಾಲರಿಗೆ ಮನವಿ ರವಾನಿಸಿ ಜಿಂದಾಲ್ ಕಾರ್ಖಾನೆಗೆ 3667 ಎಕರೆ ಜಮೀನನ್ನು ಮಾರಾಟ ಮಾಡಲು ಹೊರಟಿರುವ ರಾಜ್ಯ ಬಿಜೆಪಿ ಸರ್ಕಾರದ ನೀತಿಯನ್ನು ವಿರೋಧಿಸಿದ್ದಾರೆ ಜಿಂದಾಲ್ ಗೆ ಮಾರಾಟ ಮಾಡುವ ಜಮೀನಿನಲ್ಲಿ ಬಡವರಿಗೆ ನಿವೇಶನ ಹಂಚಿಕೆ ಮಾಡಬೇಕೆಂದು ಆಗ್ರಹಿಸಿದ್ದಾರೆ ಕರ್ನಾಟಕ ಹಾಗೂ ಸರ್ಕಾರಿ ಜಮೀನಿನಲ್ಲಿ ನೂರಾರು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಪಟ್ಟ ವಿತರಿಸಬೇಕು ಸ್ಥಳೀಯ ಐಎಸ್ಆರ್ ಕಾರ್ಖಾನೆಯನ್ನ ಸರ್ಕಾರ ತನ್ನ ಸ್ವಾಧೀನಕ್ಕೆ ಪಡೆದು ಕಾರ್ಖಾನೆಯನ್ನ ಪುನರ್ ಪ್ರಾರಂಭಿಸಬೇಕೆಂದಿದ್ದಾರೆ ವಿಶೇಷವೆಂದರೆ ಸ್ಥಳೀಯ ಸಚಿವ ಆನಂದ್ ಸಿಂಗ್ ರವರು ಜಮೀನು ಮಾರಾಟದ ಆದೇಶವನ್ನ ಹಿಂಪಡೆಯಲು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಇಲ್ಲದಿದ್ದಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ ಮಂಡ್ಯ ತಹಸೀಲ್ದಾರ್ಗೆ ಮತ್ತು ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ನಾವು ಬಹಳ ಮುಖ್ಯವಾಗಿ ಇವತ್ತು ಈಗಿನ ಬಿಜೆಪಿ ಸರ್ಕಾರ ಮತ್ತು ಕೇಂದ್ರದ ಬಿಜೆಪಿ ಸರ್ಕಾರ ಇವತ್ತು ರೈತರನ್ನ ಯಾವ ರೀತಿಯಾಗಿ ಇವತ್ತು ಬೀದಿಗೆ ತಂದಿರುವಂತಕ್ಕಂಥದ್ದು ಇವತ್ತು ವಿಸ್ಮರಣೆ ನೋಡ್ತಾ ಇದೆ ಇಂಥ ಸಂದರ್ಭದಲ್ಲಿ ಕೂಡ ರಾಜ್ಯದ ಬಿಜೆಪಿ ಸರ್ಕಾರ ಇವತ್ತು ಯಾವ ಬಡ ರೈತರಿಗೆ ಇವತ್ತು ಭೂಮಿಗಳನ್ನು ಕೊಡಬೇಕಾಯಿತು ಪಟ್ಟಗಳನ್ನು ಕೊಡಬೇಕಾಯಿತು ಸುಳ್ಳಾದಾಗೇ ಇವತ್ತು ಪ್ರತಿಷ್ಠಿತ ಒಂದು ಜಿಂದಾಲ್ ಕಂಪ್ನಿಗೆ ಇವತ್ತು ಅತ್ಯಂತ ಕಡಿಮೆ ಬೆಲೆಗೆ 1000 ಎಕರೆ ಭೂಮಿ ಕೊಡ್ತಾರೆ ಅಂದರೆ ಇವ್ರು ಯಾರು ಪರವಾಗಿದ್ದಾರಂತಕ್ಕಂಥ ಮಾತನ್ನು ಇವತ್ತು ಗೊತ್ತಾಗ್ತಿದೆ ಯಾಕಂದರೆ ಇವತ್ತು ಬಂಡವಾಳ ಸಹಗಳ ಪರವಾಗಿ ಕಾರ್ಪೊರೇಟ್ಗಳ ಪರವಾಗಿ ಇವರು ಇರ್ತಕ್ಕಂಥ ಬಿಜೆಪಿಗಳ ನೀತಿ ಆದರೆ ಇವತ್ತು ಯಾರೊಬ್ಬ ರೈತರಿಗೆ ಏನಾದರೂ ಭೂಮಿ ಕೊಟ್ಟಿದ್ರೆ ಇವತ್ತು ಸಾವಿರಾರು ಲಕ್ಷಾಂತರ ಇವತ್ತು ಬಡವರಿಗೆ ಇವತ್ತು ಆಹಾರ ಧಾನ್ಯಗಳು ಸಿಗ್ತಾ ಇದ್ದವು ಅದ್ರ ಜೊತೆಗೆ ಇವತ್ತು ಮುಂಗಾರು ಆರಂಭ ಆಗ್ತಾ ಇದೆ ಕೃಷಿ ಇಲಾಖೆಯಲ್ಲಿ ಬೀಜ ಗೊಬ್ಬರ ಮತ್ತು ಇತ್ಯಾದಿ ಪರಿಕರಗಳು ಇವತ್ತು ರೈತರಿಗೆ ಇನ್ನೂ ಬಂದಿಲ್ಲ ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ರೈತರಿಗೆ ಮುಂದೆ ಬರ್ತಕ್ಕಂಥ ಬಿತ್ತನೆಗೆ ಎಲ್ಲ ಸಂಬಂಧಪಟ್ಟಂಥ ದಾಸ್ತಾನುಗಳನ್ನು ಮಾಡಬೇಕಾಗಿದೆ ಅದಲ್ಲದೆ ಇವತ್ತು ಅಕಾಲಿಕ ಮಳೆಗಳಿಂದಾಗಿ ಬಾಳೆ ಭತ್ತ ಇತರೆ ತರಕಾರಿಗಳು ಕೂಡ ಇವತ್ತು ಹಾನಿಗೊಳಗಾಗಿ ಸಂಕಷ್ಟಕ್ಕೊಳಗಾಗಿದೆ ರೈತರು ಅದಕ್ಕೆ ಕೂಡ ಸೂಕ್ತ ಪರಿಹಾರ ಕೊಡಬೇಕು ಈಗಾಗಲೇ ಎಷ್ಟೋ ರೈತ ಕುಟುಂಬಗಳು ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲದ ಬಾಧೆಯಿಂದಾಗಿ ಅವ್ರಿಗೆ ಕೂಡ ಸೂಕ್ತ ಪರಿಹಾರ ಕೊಡ್ಬೇಕಂತೇಳಿ ಸಂಘಟನೆಯಿಂದ ಮನೆ ತರ್ತಾರಿಗೆ ಒಂದು ಮನೆಯನ್ನು ಕೊಡ್ತಾ ಇದೀವಿ ಅದ್ರ ಜೊತೆಗೆ ಇವತ್ತು ISR ಸಕ್ಕರೆ ಕಾರ್ಖಾನೆ ಇವತ್ತು ಸರ್ಕಾರ ಸ್ವಾಧೀನದಲ್ಲಿ ಆರಂಭಿಸಿ ಇಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತಂದೇಳಿ ಯಡಿಯೂರಪ್ಪ ಅವರ ಸರ್ಕಾರದ ರಾಜ್ಯಪಾಲರು ಕೂಡ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತೇವೆ ಇಲ್ಲಿರ್ತಕ್ಕಂಥ ನಮ್ಮ ಶಾಸಕ ಆನಂದ್ ಸಿಂಗ್ ಸಾಹೇಬರು ಹಿಂದೆ ಸಮಿತಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಇದ್ದಾಗ ಇವತ್ತು ಅವರು ಸಂಪೂರ್ಣವಾಗಿ ಆ ಭೂಮಿಯನ್ನು ಕೊಡಬಾರ್ದು ಅಂತೇಳಿ ವಿರುದ್ಧ ಮಾಡಿದ್ರು ನಮ್ಮ ಶಾಸಕರು ಅದೇ ರೀತಿಯಾಗಿ ಇವತ್ತು ಅತ್ಯಂತ ರೈತರಿಗೆ ಜನಪ್ರಿಯ ಆದಂಥ ನಮ್ಮ ಶಾಸಕರು ಈಗ ಅವರು ಯಾವ ಹೇಳಿಕೆನೂ ಕೊಡ್ತಾ ಇಲ್ಲ ಅದೇ ರೀತಿಯಾಗಿ ಈಗ ನನಗೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಏತ ನೀರಾವರಿ ಒಂದು ಈ ಜಿಂದಾಲ್ ಫ್ಯಾಕ್ಟ್ರಿಗೆ ಭೂಮಿಯನ್ನು ಕೊಡಬಾರ್ದು ಅಂತಂದೇಳಿ ನಾನು ಹಿರೋದಿದೆ ನೀವೇನಾದರೂ ಕೊಟ್ಟರೆ ನಾನು ಇದಕ್ಕೆ ರಾಜೀನಾಮೆ ಕೊಟ್ಟು ನಾನು ಹೋಗ್ತೇನೆ ಅಂತಂದು ಹೇಳಿದಂಥ ನಮ್ಮ ಆನಂದ್ ಸಿಂಗ್ ಸಾಹೇಬರು ಇವತ್ತು ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯಲ್ಲಿ ಧ್ವನಿ ಎತ್ತಾ ಇಲ್ಲ ಅದೇ ರೀತಿಯಾಗಿ ನಮ್ಮ ಇದು ಅರಣ್ಯ ಇಲಾಖೆ ಭೂಮಿಗಳನ್ನು
ಮತ್ತು ಕಂದ ಇಲಾಖೆ ಭೂಮಿಯನ್ನು ನಮ್ಮ ರೈತರು ಉಳುಮೆ ಮಾಡ್ತಕ್ಕಂಥ ಭೂಮಿನ ಇವತ್ತು ಸರ್ಕಾರ ಎಷ್ಟೋ ನೂರಾರು ವರ್ಷದಿಂದ ಇವತ್ತು ನಮ್ಮ ರೈತರು ಉಳುಮೆ ಮಾಡ್ತಿದ್ದಾರೆ. ಆ ಉಳುಮೆ ಮಾಡ್ತಕ್ಕಂಥ ಭೂಮಿನ ಇವತ್ತು ಸರ್ಕಾರದವರು ಮಾಡೋಕ್ಕಾಗ್ತಾ ಇಲ್ಲ. ಅದೇ ಒಂದು ಕಂಪ್ನಿಗೆ ಇವತ್ತು ಸರ್ಕಾರ ಅವ್ರಿಗೆ ಕೇವಲ 1,22,000 ರೂಪಾಯಿ ಎಕರೆಯಾಗ ಇವತ್ತು ಖರೀದಿ ಮಾಡಿದರೆ ಇವತ್ತು ರೈತ ಮಾಡ್ತಕ್ಕಂಥ ಭೂಮಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಆಗಿರ್ಬೋದು, ಕಂದಾಯ ಇಲಾಖೆದಾಗಿರ್ಬೋದು, ಯಾವುದೇ ರೀತಿಯಲ್ಲಿ ನೂರಾರು ವರ್ಷಗಳು ಅವರು ಉಳುಮೆ ಮಾಡ್ತಕ್ಕಂಥ ಬಂದಿರೋ ಭೂಮಿನ ಕೂಡ ಯಾವುದಾದ್ರೂ ಒಂದು ಇಂಚುತ್ತು ಜಾಗ ಕೂಡ ಇವತ್ತು ಸರ್ಕಾರ ಕೊಡೋಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತು ಇಲ್ಲಿರ್ತಕ್ಕಂಥ ರೈತರ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇನ್ನು ಜೆಎಸ್ಡಬ್ಲ್ಯೂಗೆ ಜಮೀನು ಪರಾಭಾವೆ ಕುರಿತು ಸಚಿವ ಆನಂದ್ ಸಿಂಗ್ ರವರು ಮೌನ ವಹಿಸಿದ್ದಾರೆಂದು ಈ ಹಿಂದೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷದ ವರಿಷ್ಠರು ಟೀಕಿಸಿದ್ದರು. ಇವರ ಟೀಕೆಗೆ ಉತ್ತರಿಸಿದ್ದ ಸಚಿವ ಆನಂದ್ ಸಿಂಗ್ ರವರು, ಯಾವುದೇ ಕಾರ್ಖಾನೆಗೆ ಜಮೀನನ್ನ ಲೀಸ್ಗೆ ಕೊಡುವಲ್ಲಿ ನನ್ನ ವಿರೋಧವಿಲ್ಲ, ಬಟ್ ಸೇಲ್ ಮಾಡಬಾರದು. ಒಂದು ವೇಳೆ ಕಾರ್ಖಾನೆ ಬಂದ್ ಆಗಿದ್ದಲ್ಲಿ ನೀಡಿದ ಜಮೀನನ್ನ ಸರ್ಕಾರ ವಾಪಸ್ ಪಡೆಯಬೇಕು. ಜಮೀನು ಮಾರಾಟಕ್ಕೆ ಈಗಲೂ ನನ್ನ ವಿರೋಧವಿದೆ ಎಂದಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ತಾವು ಸೇಲ್ ಮಾಡಬಾರದು, ಲೀಸಿಗೆ ಕೊಡೋದ್ರಿಂದ ನಮ್ದು ಏನು ಅಭ್ಯಂತರ ಇಲ್ಲ ಅನ್ನೋದು ಅಂದಿನ ವಿರೋಧ ಪಕ್ಷ ನಾಯಕರಾದಂಥ ಯಡಿಯೂರಪ್ಪನವರಾಗಿರಲಿ ಈ ಮಾತನ್ನು ಹೇಳಿದರು. ನಮ್ದೂ ಅದೇ ಬೇಡಿಕೆ ಇತ್ತು, ಇವತ್ತು ಅವ್ರದ್ದು ಅವತ್ತಿನ ದಿವಸ ಅದನ್ನು ಬೇಡಿಕೆ ಇತ್ತು. ಆದರೆ ಮೊನ್ನೆ ಸಚಿವ ಸಂಪುಟದಲ್ಲಿ ಅದನ್ನು ಕೇವಲ 1,20,000 ಆ ಭೂಮಿಯನ್ನು ಬರಬಾರಿ ಮಾಡಿರೋದು ನನ್ನ ವಿರೋಧ ಇದೆ. ಆದರೆ ನಾನು ಕಾರ್ಖಾನೆ ವಿರೋಧ ಅಲ್ಲ, ನಾನು ಕಾರ್ಖಾನೆಗಳು ಬರಬೇಕು, ಅಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಆರ್ಥಿಕವಾಗಿ ನಮ್ಮ ರಾಜ್ಯ ಬೆಳಿಬೇಕು ಅನ್ನೋ ಆಲೋಚನೆ ಇರತಕ್ಕಂಥ ವ್ಯಕ್ತಿ. ಇವತ್ತು ಸುಮಾರು 3,500 ಕೋಟಿ ಬೆಲೆ ಬಾಳುವಂಥ, ಎಷ್ಟು 3,500 ಕೋಟಿ ಬೆಲೆ ಬಾಳುವಂಥ ಭೂಮಿಯನ್ನು ಕೇವಲ 50 ಕೋಟಿಗೆ, ಅಂದರೆ ಅದು ಅಂಕಿಅಂಶಗಳಲ್ಲಿ ಒಂದು 50-60 ಕೋಟಿ ಕೊಟ್ಟಿರೋದು ನನ್ನ ವಿರೋಧ ಇದೆ. ಆದರೆ ಇವತ್ತು ಮತ್ತೆ ಸಚಿವ ಸಂಪುಟದಲ್ಲಿ ಬರುವ ದಿನಗಳಲ್ಲಿ ಬಂದರೆ ಖಂಡಿತವಾಗಲೂ ನಾನು ವಿರೋಧ ಮಾಡ್ತೀನಿ. ಯಾಕಂದರೆ ನಾವು, ನಮ್ಮ ಸರ್ಕಾರ ಆಗಿರಲಿ, ನಾವಾಗಿರಲಿ, ಜನಪ್ರತಿನಿಧಿಗಳು ರೈತರಿಗೆ ರಕ್ಷಣೆ ಕೊಡುವಂಥ ಕೆಲಸ ಮಾಡಬೇಕು, ರಾಜ್ಯದ ಬೊಕ್ಕಸಕ್ಕೆ ಲಾಭ ಮಾಡುವಂಥ ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ. ಹಾಗಾಗಿ ನಾನು ಈ ಹಿಂದೆ ಮುಖ್ಯಮಂತ್ರಿಗಳೂ ಹೇಳಿದರು ಇದು 3,000 ಕೋಟಿಗೆ ಬೆಲೆ ಬಾಳುವಂಥ ಭೂಮಿ ಅಂತೇಳಿ. ಇವತ್ತು ಅದನ್ನು ಹೆಂಗೆ ಅದನ್ನು ಅವರು ಕ್ಲಿಯರೆನ್ಸ್ ಮಾಡಿದರೋ ನನಗೂ ಗೊತ್ತಿಲ್ಲ. ಮತ್ತು ಮುಂದೆ ಬರುವಂಥ ಸಚಿವ ಸಂಪುಟದಲ್ಲಿ ನಾನು ವಿರೋಧ ವ್ಯಕ್ತಪಡಿಸ್ತೀನಿ ಖಂಡಿತವಾಗಲೂ. ಯಾಕಂದರೆ ಇದನ್ನು ನಾವು ಜನರ ಮುಂದೆ ನಾವು ಯಾವ ಮುಖ ಇಟ್ಕೊಂಡು ಹೋಗಬೇಕು? ಯಾಕಂದರೆ ನಾವು ವಿರೋಧ ಮಾಡಿದಾಗ ಅವರು ವಿರೋಧ ಮಾಡಿದರು, ನಾನು ವಿರೋಧ ಮಾಡಿದ್ದೀನಿ. ಆದರೆ ಅದು ಇವತ್ತು ಅವರು ಪರಾಭವ ಮಾಡಿಕೊಟ್ಟಿದ್ದಾರೆ ಜಿಂದಾಲ್ಗೆ, ಆದರೆ ಪರಭಾರಿ ಮಾಡಿಕೊಟ್ಟಿದ್ದಾರೆ. ಆದರೆ ನನ್ನ ಆಲೋಚನೆ ಏನಂದರೆ, ಈಗ ಅವರು ಮಾಡಿಕೊಟ್ಟಿರ್ತಕ್ಕಂಥ ಭೂಮಿ ಎಷ್ಟೇ ವರ್ಷ ಲೀಸಿಕೊಳ್ಳಿ, ಆದರೆ ಅವ್ರ ಮಾಲೀಕತ್ವ ಆಗಬಾರ್ದು. ಅವರು 100 ವರ್ಷ ಇರಲಿ, 150 ವರ್ಷ ನಡೀಲಿ, ತಾಂತ್ರಿಕವಾಗಿ ಮುಚ್ಚೋಯ್ತು ಅಂದರೆ ಆ ಭೂಮಿ ಮತ್ತೆ ಕಾರ್ಖಾನೆಗೆಲ್ಲ ಸರ್ಕಾರಕ್ಕೆ ಬರಬೇಕು. ಹಾಗಾಗಿ ಆ ರೀತಿಯಲ್ಲಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರೆ ಒಳ್ಳೆಯದು, ಇಲ್ಲದೆ ಹೋದರೆ ಸಂಪುಟ ಸಚಿವದಲ್ಲಿ ನನ್ನ ವಿರೋಧವನ್ನು ವ್ಯಕ್ತಪಡಿಸ್ತೀನಿ. ಕ್ರೂರಿ ಕರೋನಾ ದೇಶದ ಎಲ್ಲ ರಾಜ್ಯಗಳಲ್ಲಿ ತನ್ನ ಬಾಹುಗಳನ್ನು ಎಲ್ಲೆಡೆ ಚಾಚುವ ಮೂಲಕ ಹಲವರು ಪ್ರಾಣವನ್ನ ಪಡೆದಿದೆ. ಹೀಗೆ ಕೋವಿಡ್ ಲಕ್ಷಣ ಇರುವವರನ್ನ ಅಲ್ಲಲ್ಲಿ ಕೋವಿಡ್ ಪರೀಕ್ಷಾ ಕೇಂದ್ರಗಳನ್ನ ತೆರೆಯಲಾಗಿದೆ. ಆದರೆ ಕೋವಿಡ್ ಪರೀಕ್ಷೆಗೆ ಬರುವ ನಾಗರಿಕರು ಬಿಸಿಲಿನಲ್ಲೇ ನಿಂತು ಕೋವಿಡ್ ಪರೀಕ್ಷೆ ಮಾಡಿಸಿಕೊಂಡು ಬರುತ್ತಿದ್ದಾರೆ. ಈ ಅಂಶವನ್ನ ಕರ್ನಾಟಕ ರಾಷ್ಟ್ರ ಸಮಿತಿಯ ಹೊಸಪೇಟೆ ತಾಲೂಕು ಘಟಕ ವಿರೋಧಿಸಿದೆ. ಹೌದು, ಹೊಸಪೇಟೆ ಉಪವಿಭಾಗ ಮಟ್ಟದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋವಿಡ್ ಪರೀಕ್ಷೆ ಮಾಡುವ ಕೇಂದ್ರವನ್ನು ತೆರೆಯಲಾಗಿದೆ. ಬೆಳಗ್ಗೆ 9:30 ನಂತರ ಸಂಜೆ 4:30 ಕೋವಿಡ್ ಪರೀಕ್ಷೆ ಮಾಡಲಾಗುತ್ತಿದೆ. ಕೋವಿಡ್ ಪರೀಕ್ಷೆಗೆಂದು ಬರುವ ನಾಗರಿಕರು ಇಡೀ ದಿನ ಬಿಸಿಲಿನಲ್ಲೇ ನಿಂತು ಕೋವಿಡ್ ಪರೀಕ್ಷೆ ಮಾಡಿಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿ ಇವರಿಗೆ ಯಾವುದೇ ರೀತಿಯ ಹಾಸನದ ವ್ಯವಸ್ಥೆ ಇಲ್ಲ, ಶೌಚಾಲಯ, ಮೂತ್ರ ವಿಸರ್ಜನೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲ.
ಹೀಗೆ ಕೋವಿಡ್ ಪರೀಕ್ಷೆ ಮಾಡಿಸಿಕೊಳ್ಳಲು ಪರೀಕ್ಷಾ ಕೇಂದ್ರಕ್ಕೆ ಬಂದ ನಾಗರಿಕರಿಗೆ ಕನಿಷ್ಠ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡಬೇಕೆಂದು ಕರ್ನಾಟಕ ರಾಷ್ಟ್ರ ಸಮಿತಿ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾಯ ಗಣೇಶರವರು ಉಪವಿಭಾಗ ಮಟ್ಟದ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿದ್ದಾರೆ. ವಿಜಯನಗರ ಜಿಲ್ಲೆ ಸೇರಿದಂತೆ ಬಳ್ಳಾರಿ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಭಾರತದಲ್ಲಿ ಕೂಡ ಬಹಳ ವೇಗವಾಗಿ ಜನಗಳಿಗೆ ರೋಗ ತಲುಪ್ತಾ ಇರುವಂಥದ್ದು ಈ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕಂತಂದು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನೂರು ಹಾಸಿಗೆ ಆಸ್ಪತ್ರೆಗೆ ಬಂದಿರುವಂಥದ್ದು ಇಲ್ಲಿ ಕೋವಿಡ್ ಏನು ಸ್ವಾಬ್ ಟೆಸ್ಟ್ ಮಾಡ್ತಾ ಇರುವಂಥದ್ದು ಯಾರು ಅಲ್ಲಿಗೆ ಟೆಸ್ಟ್ಗೋಸ್ಕರ ಬರ್ತಾರೆ ಅಂತಂದರೆ ಈಗಾಗಲೇ ಗುಣಲಕ್ಷಣಗಳು ಆ ರೋಗದ ಗುಣಲಕ್ಷಣಗಳು ಯಾವುದಾದ್ರೂ ಇದ್ದರೆ ಅವಾಗ ಬಂದು ತಾವು ಟೆಸ್ಟ್ಗೆ ಒಳಗಾಗ್ತಾರೆ. ಆ ಟೆಸ್ಟಿಗೆ ಒಳಗಾಗಬೇಕಾದಂಥ ಸಂದರ್ಭದಲ್ಲಿ ಅಲ್ಲೇನು ಸೋಷಿಯಲ್ ಡಿಸ್ಟೆನ್ಸ್ ಏನು ಮೇಂಟೈನ್ ಮಾಡಬೇಕಾಗಿತ್ತು. ಇವತ್ತು ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ಸಚಿವರು ಅಧಿಕಾರಿಗಳು ಹೇಳ್ತಾ ಇರ್ತಾರೆ ಸೋಷಿಯಲ್ ಡಿಸ್ಟೆನ್ಸ್ ಎಲ್ಲ ಮೇಂಟೈನ್ ಮಾಡಿರಿ ಅಂತ. ಆದರೆ ಇಲ್ಲಿ ಯಾವುದು ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಇಲ್ಲ ಅಂತಂತಂದರೆ ಈಗ ನಾವೇ ನಮ್ಮ ಪಕ್ಷದಿಂದ ನಿಂತೀವಿ ಅಂತಂದರೆ ಒಂದು ಅಡಿ ಎರಡು ಅಡಿ ದೂರದಲ್ಲಿ ನಾವು ನಿಂತಿದ್ರೆ ಅಲ್ಲಿ ಏನಾಗ್ತಾ ಇದೆ ಪಕ್ಕಪಕ್ಕದಲ್ಲೇ ನಿಂತ್ಕೊಳ್ತಾ ಇದ್ದಾರೆ. ಇದು ಆಗಬಾರ್ದು. ಅದಾದ ನಂತರ ಅಲ್ಲಿ ಏನು ಬರ್ತಾರೆ ಜನಗಳಿಗೆ ಯಾವುದು ಒಂದು ಟೋಕನ್ ಕೊಡೋಂಥ ವ್ಯವಸ್ಥೆ ಮತ್ತೊಂದು ಯಾತ್ರದಿಲ್ಲ. ಈಗ ಜನ ಬರ್ತಾರೆ ಬಂದು ಮಧ್ಯಾಹ್ನವರೆಗೆ ನೋಡ್ತಾರೆ, ಈಗ ಒಂದು ಗಂಟೆಗೆ ಕ್ಲೋಸ್ ಆಗ್ತದೆ. ಅಲ್ಲಿ ಅಷ್ಟರೊಳಗೆ ತಮಗೆ ಏನು ತಮ್ಮ ಸೀರಿಯಲ್ ನಂಬರ್ ಬರಲಿಲ್ಲ ಅಂದರೆ ಏನು ನಂಬರ್ ಏನು ಕೊಟ್ಟಿಲ್ಲ, ಆ ಸರದಿಯಲ್ಲಿ ನಿಂತಿರ್ತಾರೆ. ಅವರಿಗೆ ಏನು ಟೆಸ್ಟ್ ಏನು ಸ್ವಾಬ್ ತಗೊಳ್ಬೇಕಾಗಿತ್ತು ಅದು ಆಗಲಿಲ್ಲ ಅಂತಂದರೆ ಮಧ್ಯಾಹ್ನ ಬರ್ತಾರೆ, ಮಧ್ಯಾಹ್ನದೊಳಗೆ ಮತ್ತೊಂದಷ್ಟು ಜನ ಯಾರಾದರೂ ಬಂದು ನಿಂತಿದ್ನಪ್ಪ ಅಂತಂದರೆ ಅವಾಗ ಸಾಯಂಕಾಲ ಬರೀ ಒಂದು ತಾಸು ಮಾಡ್ತಾ ಇರುವಂಥದ್ದು. ಅದಾದ ನಂತರ ಅವ್ರಿಗೆ ಅವಕಾಶ ಸಿಗಲಿಲ್ಲ ಅಂದರೆ ಮಾರನೇ ದಿನ ಬರುವಂಥದ್ದು. ಅದಕ್ಕೋಸ್ಕರ ಇವತ್ತು ಆಮೇಲೆ ಅವ್ರು ಯಾರು ಕೂಡ ಕೂತ್ಕೊಳ್ಳಿಕ್ಕೆ ಅವ್ರು ಈಗಾಗಲೇ ಒಂದಿಲ್ಲ ಒಂದು ಏನು ರೋಗ ಲಕ್ಷಣಗಳು ಇಟ್ಕೊಂಡು ಬಂದಿರುವಂಥವ್ರು ಅವರಿಗೆ ನಿಂತ್ಕೊಳ್ಳಿಕ್ಕೆ ನಿತ್ರಾಣ ಆಗಿರುವಂಥದ್ದು ಅಂಥವ್ರಿಗೆ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಅಲ್ಲಿ ಎದ್ದು ಬಂದು ಈ ಕಡೆ ಎಲ್ಲೇನ ಕೂತ್ಕೊಂಡಪ್ಪ ಅಂತಂತಂದರೆ ಅವ್ರಿಗೆ ಏನಾಗ್ತದೆ ತನ್ನ ಸರ್ದಿ ಹೋಗ್ತದೆ ಅನ್ನೋ ಕಾರಣಕ್ಕೋಸ್ಕರ ಆರೋಗ್ಯ ಸರಿಗಿಲ್ಲ ಅಂತಂದ್ರೆ ಕೂಡ ಅಲ್ಲೇ ನಿಂತು ಇರುವಂಥದ್ದು. ಹಾಗಾಗಿ ಅವರಿಗೆ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಎಲ್ಲ ಏನು ಕೋವಿಡ್ ಟೆಸ್ಟ್ಗೋಸ್ಕರ ಯಾರ್ಯಾರು ಬರ್ತಾರೆ ಅವರೆಲ್ಲರಿಗೂ ಕೂಡ ಕೂತ್ಕೊಳ್ಳಿಕ್ಕೆ ಒಂದು ಆಸನ ವ್ಯವಸ್ಥೆ ಮಾಡುವಂಥದ್ದು. ಆಮೇಲೆ ಎಲ್ಲರಿಗೂ ಕೂಡ ಯಾರ್ಯಾರು ಯಾವ್ಯಾವಾಗ ಬರ್ತಾರೋ ಅವಾಗ ಅವರಿಗೆ ಟೋಕನ್ ವ್ಯವಸ್ಥೆ ಮಾಡಬೇಕು. ಈಗ ಮಧ್ಯಾಹ್ನದೊಳಗೆ ಅವರು ಆಗಲಿಲ್ಲ ಅಂತಂದರೆ ಮಧ್ಯಾಹ್ನ ನಂತರ ಬಂದವರಿಗೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡುವಂಥದ್ದು. ಅದಾದ ನಂತರ ಇವತ್ತು ಯಾರಿಗೇನು ಆಗಲಿಲ್ಲ ಅಂತಂತಂದರೆ ಮಾರನೇ ದಿನ ಅವರೇ ಬಂದಪ್ಪ ಅಂತಂದ್ರೆ ಫಸ್ಟ್ ಅವ್ರಿಗೆ ಕೊಡ್ಬೇಕು. ನಾಳೆ ಬೇರೆಯವ್ರು ಬಂದಾರ ಅಂತಂದ್ರೆ ಅವ್ರಿಗಿಂತ ಮುಂಚೆ ಇವತ್ತು ಬಂದು ಕಾದಿದ್ದು ವಾಪಸ್ ಏನು ಹೋಗ್ತಾರ ಅವ್ರಿಗೆ ಕೊಡಬೇಕು. ಆಮೇಲೆ ಅವರಿಗೆ ಪ್ರತ್ಯೇಕವಾಗಿ ಒಂದು ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಶೌಚಾಲಯ ಇದ್ದು ತಾತ್ಕಾಲಿಕ ಏನು ಬೆಳಿಗ್ಗೆ ಬಂದಂತರು 10 ಗಂಟೆ 9 ಗಂಟೆಗೆಲ್ಲ ಬಂದು ಕಾಯ್ಕೊಂತಿರ್ತಾರೆ. 1 ಗಂಟೆವರೆಗೆ ಇಲ್ಲಿಂದ ಎದ್ದು ಹೋಗ್ಲಿಕ್ಕೆ ಆಗಲ್ಲ. ಹಾಗಾಗಿ ಇಲ್ಲಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಆಮೇಲೆ ಇಲ್ಲಿ ಜನ ಏನು ಜಾಸ್ತಿ ಆಗಿರೋಂಥದ್ದು ನಮ್ಮ ಪಕ್ಷದ ಸಂಘಟನಾ ಕಾರ್ಯದರ್ಶಿ ಕಾಡೂರು ವಿರುಪಾಕ್ಷ ಅವರು ಇಲ್ಲಿ 2 ದಿನ ಕಾದಿದ್ರು ಕೂಡ ತಮಗೆ ಚಿಕ್ಕ ಏನು ಸ್ವಾಬ್ ಟೆಸ್ಟ್ ತಗೊಳ್ಳಿಕ್ಕೆ ಅವರು ಆಗಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಏನು ಹೆಚ್ ಓ ಡಿ ಇದ್ದಾರೆ ಡಾಕ್ಟರ್ ಸಲೀಮ್ ಅವರು, ಅವ್ರಿಗೆ ಕೇಳಿದರೆ ಇಲ್ಲ ಪಟೇಲ್ ನಗರದಲ್ಲಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಐತಿ ಅಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ರಿ ಅಂತಂದು. ಅಲ್ಲಿ ಹೋಗಿ ಕೇಳಿದರೆ ಇಲ್ಲ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಟೆಸ್ಟ್ ಕೊಡಬೇಕಾಗ್ತದೆ ಇಲ್ಲಿ ಅಲ್ಲ ಅಂತಂತಂದು. ಅಂದರೆ ಈ ರೀತಿ ಒಳಗೆ ಆಗ್ತಾ ಇರೋವಂಥದ್ದು. ಹಾಗಾಗಿ ಇವತ್ತು ಏನು 100 ಹಾಸಿಗೆ ಆಸ್ಪತ್ರೆಗೆ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮನವಿ ಪತ್ರ ಸಲ್ಲಿಸ್ತಾ ಇರೋವಂಥದ್ದು. ಇದಾದ ನಂತರ ಏನು ಹೊಸಪೇಟೆ ನಗರದಲ್ಲಿ ಮಾತ್ರ ಈ ವ್ಯವಸ್ಥೆ ರೂಪುಗೊಂಡಿದ್ದಲ್ಲ, ಇಡೀ ವಿಜಯನಗರ ಜಿಲ್ಲೆಯಲ್ಲಿ ಏನು ಹೊಸಪೇಟೆಯಲ್ಲಿ ತಹಸೀಲ್ದಾರರು ಎಸಿ ಏನು ಸ್ಪೆಷಲ್ ಆಫೀಸರ್ ಅಂತಂತಂದು IAS ಮಟ್ಟದ ಅಧಿಕಾರಿಗಳು ಇದ್ದಾಗ ಕೂಡ ಈ ವ್ಯವಸ್ಥೆ ಐತೆ ಅಂತಂದರೆ ತೀರಾ ಹಿಂದುಳಿದಂಥ 5 ತಾಲೂಕುಗಳು ಏನಿದೆ ಕೊಟ್ಟೂರು ಕೂಡ್ಲಿಗೆ ಹಡಗಲಿ ಅರಪನಹಳ್ಳಿ ಅಗರಬೊಮ್ಮನಹಳ್ಳಿ ಅಲ್ಲಿ ಕೂಡ ಈ ಥರದ ಸಮಸ್ಯೆಗಳು ಭಾಳ ಇರುವಂಥದ್ದು. ಹೀಗಾಗಿ ಈ ವಿಷಯ ಕುರಿತಾಗಿ ಏನು ಅನಿರುದ್ಧ ಶ್ರವಣ್ ಅವರು ವಿಶೇಷಾಧಿಕಾರಿಗಳು ವಿಶೇಷ ಸಭೆ ತಗೊಂಡು ಸೂಕ್ತ ಕಾನೂನು ಕ್ರಮಗಳನ್ನು ತಗೊಳ್ಬೇಕಾಗಿ ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹಿಸ್ತಾ ಇದೆ. ಜಿಲ್ಲೆಯ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಕೋವಿಡ್ ಆಸ್ಪತ್ರೆಗಳನ್ನು ತೆರೆಯಲು ಇತ್ತೀಚೆಗೆ ಸಚಿವ ಆನಂದ್ ಸಿಂಗ್ ರವರ ನೇತೃತ್ವದಲ್ಲಿ ನಡೆದ ಜಿಲ್ಲಾಡಳಿತದ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಈ ಕುರಿತಾಗಿ ದಿನಾಂಕ 4 ರಿಂದ 11 ರವರೆಗೆ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ.
ಬಳ್ಳಾರಿ ಹಾಗೂ ವಿಜಯನಗರ ಅವಳಿ ಜಿಲ್ಲೆಗಳಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಏರುಗತಿಯಲ್ಲಿ ಸಾಗುತ್ತಿದೆ. ಈ ಅಂಶಕ್ಕೆ ಸಂಬಂಧಿಸಿದಂತೆ ಸಚಿವ ಆನಂದ್ ಸಿಂಗ್ ರವರು ಬಳ್ಳಾರಿಯಲ್ಲಿ ಇತ್ತೀಚೆಗೆ ಜಿಲ್ಲಾಡಳಿತ ಹಾಗೂ ವಿಮ್ಸ್ನ ನಿರ್ದೇಶಕರೊಂದಿಗೆ ಸಭೆ ನಡೆಸಿ ಕೋವಿಡ್ ನಿಯಂತ್ರಿಸುವ ಕುರಿತಾಗಿ ಸಲಹೆ ಸೂಚನೆಗಳನ್ನು ಪಡೆದಿದ್ದರು. ವೈದ್ಯರ ಕೋರಿಕೆಯ ಮೇರೆಗೆ ಅವಳಿ ಜಿಲ್ಲೆಯಲ್ಲಿ ಬರುವ 11 ತಾಲೂಕು ಕೇಂದ್ರಗಳಲ್ಲಿ ಕೋವಿಡ್ ಆಸ್ಪತ್ರೆಯನ್ನು ತೆರೆಯಲು ಸಲಹೆ ನೀಡಿದ್ದರು. ಅದೇ ರೀತಿ ಜಿಂದಾಲ್ನ ಸಹಕಾರದಿಂದ ತೋರಣಗಲ್ಲು ಪ್ರದೇಶದಲ್ಲಿ ಬರೋಬ್ಬರಿ 1,000 ಬೆಡ್ ಹಾಗೂ ಟೆಂಟ್ ನಿರ್ಮಿಸಿ ಕೋವಿಡ್ ಕೇರ್ ಸೆಂಟರ್ ನಿರ್ಮಿಸಲು ಈಗಾಗಲೇ ಚಾಲನೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೋವಿಡ್ ಕೇರ್ ಸೆಂಟರ್ಗೆ ಬೇಕಾದ ವೈದ್ಯರನ್ನ ಹಾಗೂ ವೈದ್ಯಕೀಯ ಸಿಬ್ಬಂದಿಗಳನ್ನ ದಿನಾಂಕ 4-11 ಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳುವ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಗುತ್ತಿಗೆ ಆಧಾರದ ಮೇಲೆ ನೇಮಕಗೊಳ್ಳಲಿರುವ ವೈದ್ಯರು ಹಾಗೂ ವೈದ್ಯಕೀಯ ಸಿಬ್ಬಂದಿಗಳು ಕೋವಿಡ್ ಕೇರ್ ಸೆಂಟರ್ನಲ್ಲೇ ಕರ್ತವ್ಯ ನಿರ್ವಹಿಸಬೇಕು. ಕರ್ತವ್ಯದಲ್ಲಿ ಲೋಪ ಕಂಡುಬಂದಲ್ಲಿ ಅಂಥವರನ್ನ ಕೆಲಸದಿಂದ ತೆಗೆದುಹಾಕಲು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಕೊಡಲಾಗಿದೆ ಎಂದು ಸಚಿವ ಆನಂದ್ ಸಿಂಗ್ ರವರು ಸಭೆಯ ನಂತರ ಮಾಧ್ಯಮಗಳಿಗೆ ತಿಳಿಸಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ತಾಲೂಕು ಕೇಂದ್ರದಲ್ಲಿ ಕೋವಿಡ್ ಆಸ್ಪತ್ರೆ ಪ್ರಾರಂಭಿಸುತ್ತಿರುವುದು ಸಮಾಧಾನ ತಂದುಕೊಟ್ಟಂತಾಗಿದೆ. ನಾವು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಸಿಇಒ ಅವರು, ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟರು ಮತ್ತು ನೂಡಲ್ ಆಫೀಸರ್ಗಳ ಜೊತೆಗೆ ವಿಮ್ಸ್ ಡೈರೆಕ್ಟರ್ ಜೊತೆಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಟೆಸ್ಟಿಂಗ್ ಮಾಡಬೇಕು ಅನ್ನೋ ನಮಗೆ ಏನು ಸಲಹೆಗಳು ಮಾಧ್ಯಮದ ಮುಖಾಂತರ ಸ್ಪೆಷಲಿಸ್ಟ್ಗಳ ಮುಖಾಂತರ ಬರೋದನ್ನು ನಾವು ಬಹಳ ಗಂಭೀರವಾಗಿ ತಗೊಂಡು ಒಟ್ಟಾರೆ ಬಳ್ಳಾರಿ ಜಿಲ್ಲೆಯಲ್ಲಿ RT-PCR ಪ್ರಕಾರ 1 ದಿವಸಕ್ಕೆ 5,000 ಟೆಸ್ಟ್ಗಳನ್ನು ಮಾಡಬೇಕು ಅನ್ನೋ ಒಂದು ಆಲೋಚನೆ ಮಾಡಿಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಎಲ್ಲ ಕಡೆಗೆ ನಾವು ಆಕ್ಸಿಜನ್ ಬೆಡ್ಡನ್ನು ಹೆಚ್ಚು ಮಾಡೋದಕ್ಕೆ, ಅದ್ರ ಜೊತೆಗೆ ಎಲ್ಲ ಒತ್ತಡ ಬಳ್ಳಾರಿ ಜಿಲ್ಲೆಗೆ ಬರಬಾರ್ದು ಅಂಥೇಳಿ ಪ್ರತಿಯೊಂದು ತಾಲೂಕಿನಲ್ಲಿಯೂ ಎಲ್ಲಿ ಅವಶ್ಯಕತೆ ಇದೆ, ಈಗ 100-ಬೆಡ್ ಹಾಸ್ಪಿಟ್ಲು ಯಾವ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಇದೆ, ಆ ಪರಿಸ್ಥಿತಿಯಲ್ಲಿ ಅಕಸ್ಮಾತ್ ಬೈ ಫಾರ್ಗೆಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಔಟ್ ಪೇಷೆಂಟ್ಸು ಕೋವಿಡನ್ನು ಅಕಸ್ಮಾತು ಆಗೋದ್ರಿಂದ ರೆಗ್ಯುಲರ್ ಪೇಷೆಂಟ್ಗೆ ಕಷ್ಟ ಆಗುತ್ತೆ ಅಂದರೆ ಅಲ್ಲಿ 50 ಬೆಡ್ಗಳದ್ದು ನಾವು ಇಮಿಡಿಯೇಟಾಗಿ ಟೆಂಪರ್ವರಿ ಸ್ಟ್ರಕ್ಚರ್, ಈಗ ಏನು ಜಿಂದಾಲ್ದು 1,000 ಬೆಡ್ಗೆ ಹೆಂಗ ಆ ರೀತಿ 50 ಬೆಡ್ಗಳು ಮತ್ತು ಅಲ್ಲಿ ಸಿಬ್ಬಂದಿಗೆ ಅದನ್ನು ಸೇರಿಸ್ಕೊಂಡು ಇವತ್ತು ನಾವು ಮಾಡಬೇಕು ಅನ್ನೋದು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಅದರ ಜೊತೆಗೆ ನಮಗಿರ್ತಕ್ಕಂಥ ಸಿಬ್ಬಂದಿ ಕೊರತೆ, ಸ್ಪೆಷಲಿಸ್ಟ್ಗಳು ಇರ್ಬೋದು, MBBS ಡಾಕ್ಟರ್ಸ್ ಇರ್ಬೋದು, ಸ್ಟಾಫ್ ನರ್ಸ್ ಆಗಿರ್ಬೋದು, ಡಿ ಗ್ರೂಪ್ ಸಿ ಗ್ರೂಪ್ ಎಷ್ಟು ಕೊರತೆ ಇದೆ ಅದನ್ನೆಲ್ಲ ಹಾಕ್ಕೊಂಡು ತೊಗೊಳ್ತಾ ಇದ್ದೀವಿ. ಸ್ಟಾಫ್ ನರ್ಸ್ಗೆ ತೊಗೊಳ್ತಾ ಇದ್ದೀವಿ, ಆಪರೇಟರ್ಸ್ನ ತೊಗೊಳ್ತಾ ಇದ್ದೀವಿ. ಯಾರೇ ಕೋವಿಡ್ನಲ್ಲಿ ಕೆಲಸ ಮಾಡೋಂಥವ್ರಿಗೂ ಆ ಸಿ ಗ್ರೂಪಿಂದ ಡಿ ಗ್ರೂಪಿಂದ ಹಿಡಿದು ಡಾಕ್ಟರ್ಸ್ ಸ್ಪೆಷಲಿಸ್ಟ್ವರೆಗೆ 1 ಕೋಟಿ ರೂಪಾಯಿಯನ್ನು ಅವರಿಗೆ ಇನ್ಶೂರೆನ್ಸ್ ರಿಸ್ಕ್ ಕವರೇಜ್ ಮಾಡಬೇಕು ಅಂಥೇಳಿನೂ ನಾವು ಈಗೆಲ್ಲ ಚರ್ಚೆ ಮಾಡಿದ್ದೀವಿ. ಇದನ್ನೆಲ್ಲ ಇವತ್ತು ರಾತ್ರಿ ಒಳಗಡೆ ನಾವು ಕುಂತು ಅದನ್ನು ಫೈನ್ ಟ್ಯೂನ್ ಅಪ್ ಮಾಡಿ ನಾಳೆನೋ ನಾಡೋ ಪತ್ರಿಕೆ ಮುಖಾಂತರ ನಾವು ಇಡೀ ಅಕ್ಕಪಕ್ಕದ ಜಿಲ್ಲೆಗಳು ಮತ್ತು ಜಿಲ್ಲೆನಲ್ಲಿರ್ತಕ್ಕಂಥ ಎಲ್ಲ ಸ್ಪೆಷಲಿಸ್ಟ್ಗಳಿಗೆ ನಾವು ಆಹ್ವಾನ ಕೊಡಬೇಕು ಎಷ್ಟು ನಂಬರ್ಸು. ಆದರೆ ಅವರು ಯಾರೇ ಬಂದ್ರೂ ಪ್ರತಿಯೊಬ್ಬರು ಕೋವಿಡ್ನಲ್ಲೇ ಮಾಡಬೇಕು. ಕೋವಿಡ್ನಲ್ಲಿ ಮಾಡಿದಾಗ ಏನಾದರೂ ಅವರು ಕಾರ್ಯಕಲ್ಪ ಮಾಡಬೇಕಾದಾಗ ಸರಿಯಾಗಿ ಅವರು ನಿರ್ವಹಣೆ ಮಾಡದೆ ಹೋದರೆ ತಕ್ಷಣವೇ ಅವರಿಗೆ ತೆಗೆಯುವಂಥದ್ದು ಅಧಿಕಾರ ಜಿಲ್ಲಾ ಆಡಳಿತದ ಹತ್ರ ಇಟ್ಕೋಬೇಕು ಅನ್ನೋದು ಕೆಲವು ಲೀಗಲ್ ಆಗಿ ಅವ್ರನ್ನ ಯಾವ ರೀತಿ ನಾವು ಹ್ಯಾಂಡಲ್ ಮಾಡಬೇಕು ಅನ್ನೋ ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ಸರ್ಕಾರಿ ಇಲಾಖೆಗಳಾದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸೇರಿದಂತೆ ಖಾಸಗಿ ಆಸ್ಪತ್ರೆ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಕೋವಿಡ್ ಲಸಿಕೆ ಹಾಕುವ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭವಾಗಿದ್ದು, ಕೊಟ್ಟರಸ್ವಾಮಿ ಮಠದಲ್ಲಿನ ಲಸಿಕಾ ಕೇಂದ್ರದಲ್ಲಿ 3ನೇ ದಿನ 335 ಫಲಾನುಭವಿಗಳಿಗೆ ಕೋವಿಡ್ ಲಸಿಕೆ ಹಾಕಲಾಗಿದೆ. ಹೊಸಪೇಟೆ ತಾಲೂಕು ವೀರಶೈವ ಲಿಂಗಾಯತ ಸಮಾಜದಿಂದ ಡಾಕ್ಟರ್ ಸಂಕನಬಸವ ಮಹಾಸ್ವಾಮಿಗಳ ಸಹಕಾರದೊಂದಿಗೆ ಕೊಟ್ಟರಸ್ವಾಮಿ ಮಠದ ಹಾನಗಲ ಕುಮಾರೇಶ್ವರ ಸಭಾಭವನದಲ್ಲಿ ಕಳೆದ 3 ದಿನಗಳಿಂದ ಕೋವಿಡ್ ಲಸಿಕೆ ಹಾಕುವ ಕಾಯಕ ನಡೆಸಲಾಗುತ್ತಿದೆ. ಹೀಗೆ 3ನೇ ದಿನದಂದು ಕೋವಿಡ್ ನಿಯಮಗಳನ್ನು ಪಾಲಿಸಿಕೊಂಡು ಬಂದ 45 ವರ್ಷ ಮೇಲ್ಪಟ್ಟ ಫಲಾನುಭವಿಗಳಿಗೆ ಸರ್ಕಾರಿ ವೈದ್ಯಕೀಯ ಸಿಬ್ಬಂದಿಗಳಿಂದ ಕೋವಿಡ್ ಲಸಿಕೆ ಹಾಕಲಾಯಿತು. ಇನ್ನು ಲಸಿಕಾ ಕೇಂದ್ರಕ್ಕೆ ಆಗಮಿಸುವ ಸಾರ್ವಜನಿಕರು ಕೋವಿಡ್ ನಿಯಮಗಳನ್ನು ಪಾಲಿಸಿಕೊಂಡು ಬರಬೇಕು. ಲಸಿಕೆಗೂ ಮುನ್ನ ನೋಂದಣಿ ಮಾಡಿಸಬೇಕಾದ ಅವಶ್ಯವಿದೆ ಎಂದು ಹೊಸಪೇಟೆ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. ಇವತ್ತು 3ನೇ ದಿನದ ಲಸಿಕೆ ಹಾಕುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ 2 ದಿವಸ, ಮೊದಲನೇ ದಿವಸ 295 ಜನಗಳಿಗೆ ಲಸಿಕೆನ ಹಾಕಿದ್ವಿ, 2ನೇ ದಿನ 250 ಜನಕ್ಕೆ ಹಾಕಿದ್ವಿ,
ಇವತ್ತು ಮೂರನೇ ದಿನ ಶುರು ಮಾಡಿದೀವಿ ಮೂರನೇ ದಿನನೂ ಇವತ್ತು ಶುರು ಮಾಡಿದೀವಿ ಇದೇ ರೀತಿ ಜನ ಬರಕ್ಕೆ ಬರ್ತಾ ಇದ್ದರೆ ಇದನ್ನು ಕೊನೆ ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿವರೆಗೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ನಮ್ಮ ಕೊಟ್ಟರಸ್ವಾಮಿ ಅಜ್ಜಗಳ ಆಶೀರ್ವಾದ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ನಮಗೆ ದೇವರು ಶಕ್ತಿ ಕೊಡೋವರೆಗೂ ಮತ್ತು ಲಸಿಕೆ ಲಭ್ಯ ಆಗೋವರೆಗೂ ದಿನನಿತ್ಯ ಬೆಳಗ್ಗೆ 10 ರಿಂದ ಸಾಯಂಕಾಲ 3 ಅಥವಾ 4 ಗಂಟೆವರೆಗೂ ಲಸಿಕೆನ ಎಷ್ಟು ಸಾಧ್ಯನೋ ಅಷ್ಟನ್ನ ತಗೊಂಡು ನಾವು ಲಸಿಕೆ ಕೊಡ್ತೀವಿ ಆದರೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ ದಯವಿಟ್ಟು 45 ವರ್ಷ ದಾಟಿದವರು ಬರಬೇಕು ಬಂದು ಶಾಂತಿಯಿಂದ ದೂರ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕೂತ್ಕೊಂಡು ಸಮಾಧಾನದಿಂದ ದಯವಿಟ್ಟು ಲಸಿಕೆ ತಗೊಂಡು ಹೋಗಬೇಕು ಬಂದಂಥವರು ಪ್ರತಿಯೊಬ್ಬರು ಭಾಳ ತುಂಬ ಅವಸರ ಮಾಡ್ತಾರೆ ಒಬ್ಬರು ಹೆಚ್ಚು ಕಡಿಮೆ ಆಗುತ್ತೆ ದಯವಿಟ್ಟು ಸುಧಾರಿಸ್ಕೊಂಡು ಲಸಿಕೆ ತಗೊಂಡು ನೀವು ನಮಗೆ ಕೋಪರೇಟ್ ಮಾಡಿ ಹೋಗ್ಬೇಕಂತ ಒಂದು ವಿನಂತಿ ಅಷ್ಟೆ ಇದು ಒಂದು ತಪ್ಪು ತಿಳುವಳಿಕೆ ಆಗಿದೆ ಕೊಟ್ಟರಸ್ವಾಮಿ ಮಠದಲ್ಲಿ ನಾವೇನು ಲಸಿಕೆ ಕೊಡ್ತೀರಿ ಅದು ಎಲ್ಲ ಧರ್ಮದವರಿಗೂ ಹೊಸಪೇಟೆ ಎಲ್ಲ ಜನಾಂಗ ಸಮಸ್ತ ಜನಾಂಗಗಳಿಗೆ ನಾವು ಕೊಡೋ ವ್ಯವಸ್ಥೆ ಮಾಡಿದ್ದೀವಿ ಇಲ್ಲಿ ಬರೀ ವೀರಶೈವರಿಗಂತ ಯಾರು ತಪ್ಪು ಭಾವಿಸಬಾರ್ದು ಎಲ್ಲ ಜನಾಂಗದವರು ನಿರ್ಭಯವಾಗಿ ಬಂದು ಟೋಕನ್ ತಗೊಂಡು ಲಸಿಕೆ ತಗೋಬೇಕಂತ ನಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೀವಿ ಅದೇ ರೀತಿ ಮೂರನೇ ದಿನದ ಲಸಿಕಾ ಅಭಿಯಾನದಲ್ಲಿ 335 ಜನರಿಗೆ ಯಶಸ್ವಿಯಾಗಿ ಲಸಿಕೆ ಹಾಕಲಾಗಿದೆ 45 ವರ್ಷ ಮೇಲ್ಪಟ್ಟವರು ಯಾವುದೇ ಆತಂಕ ಹಾಗೂ ಭಯಭೀತರಾಗದೆ ಲಸಿಕಾ ಕೇಂದ್ರಕ್ಕೆ ಆಗಮಿಸಿ ಕೋವಿಡ್ ಲಸಿಕೆ ಹಾಕಿಸಿಕೊಳ್ಳುವಂತೆ ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಮುಖಂಡ ಸಾಲಿಸಿದ್ದೆ ಸ್ವಾಮಿರವರು ಸಾರ್ವಜನಿಕರಲ್ಲಿ ಕೋರಿಕೊಂಡಿದ್ದಾರೆ ಮಹಾಮಾರಿ ಕೊರೋನಾಗೆ ಲಸಿಕೆ ಕಾರ್ಯಕ್ರಮ ಈಗಾಗಲೇ 2 ದಿವಸ ಆಯಿತು 1 ದಿವಸಕ್ಕೆ ಕೊರೋನಾ ಲಸಿಕೆ ಕೊರತೆಯಿಂದ ನಿಂತ್ಕೊಂಡಿತ್ತು ಮತ್ತು ಇವತ್ತು ಶುರು ಮಾಡಿವಿ 1 ದಿವಸ ನಾವು ಇವತ್ತು 300 ಜನಕ್ಕೆ ಲಸಿಕೆ ಹಾಕೋಕ್ಕೆ ಪ್ರಾರಂಭ ಮಾಡಿವಿ ಇವತ್ತು ಕೊಟ್ಟೂರುಸ್ವಾಮಿ ಸಂಸ್ಥಾನ ಮಠದಲ್ಲಿ ಭಾಳ ಶಿಸ್ತು ಇರ್ತದೆ ಯಾಕಂದರೆ ವಿಜಯನಗರ ಒಂದು ಜಿಲ್ಲೆಯಲ್ಲಿ ಕೊಟ್ಟೂರುಸ್ವಾಮಿ ಸಂಸ್ಥಾನ ಮಠ ಅಂದರೆ ಎಲ್ಲರೂ ನೋಡುವಂಥ ಕೆಲಸ ಅವರು ಸಾರ್ವಜನಿಕವಾಗಿ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ಈ ಸವಲತ್ತು ಸಿಗೋದಿಲ್ಲ ನಿಮಗೆ ಆಸ್ಪತ್ರೆಗೆ ಹೋದರೆ ನೀವು ಭಾಳ ತ್ರಾಸಿನಿಂದ ಕೊರೋನಾ ಹಾಕಿ ಬರೋಕು ಅಲ್ಲಿ ಗಲಾಟೆ ಎಲ್ಲ ಪೇಷೆಂಟ್ಗಳು ಇರ್ತಾವೆ ಇವತ್ತೇನಂದರೆ ನಾವು ಲಸಿಕೆ ಹಾಕೋ ಪೇಷೆಂಟ್ಗಳು ಮಾತ್ರ ಕೊಟ್ಟರಸ್ವಾಮಿ ಮಠದಾಗ ಇರೋದಕ್ಕೆ ಭಾಳ ಒಂದು ಒಳ್ಳೆಯ ಕಾರ್ಯಕ್ರಮ ಇದು ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಿಮ್ಮ ಮುಂದೆ ಹೇಳ್ದಂಗೆ ಈಗಾಗಲೇ 3ನೇ ದಿವಸ ಇದು ನಾವು ಕೊರೋನಾ ಲಸಿಕೆನ ಇನ್ನೂ 10 ದಿವಸ ಹಾಕೋಕ್ಕಂತ ನಾವು ಸಂಕಲ್ಪ ಮಾಡೀವಿ ಅವರು ಕೊರೋನಾ ಲಸಿಕೆ ದಿನ 300 ಕೊಡೋದು ಅಂತ ಸರ್ಕಾರ ಆದೇಶ ಕೊಟ್ಟದೆ ಅದ್ರ ಪ್ರಕಾರ ಈ ಒಂದು ಕೊಟ್ಟರಸ್ವಾಮಿ ಸಂಸ್ಥಾನ ಮಠದಲ್ಲಿ ದಿನ 300 ಜನಕ್ಕೆ ಮಿನಿಮಮ್ ಲಸಿಕೆ ಹಾಕೋ ಕಾರ್ಯಕ್ರಮನ ಹಮ್ಮಿಕೊಂಡಿವಿ ಇದು ಯಾಕಂದರೆ ಒಂದು ಕೊಟ್ಟರಸ್ವಾಮಿ ಸಂಸ್ಥಾನ ಮಠ ಈ ಲಸಿಕೆ ಹಾಕಲಿ ಆಸ್ಪತ್ರೆ ಇರೋದೇ ಬೇರೆ ಕೊಟ್ಟರಸ್ವಾಮಿ ಸಂಸ್ಥಾನ ಮಠ ಇರೋದೇ ಬೇರೆ ಇಲ್ಲಿ ಧರ್ಮದ ಕಾರ್ಯಕ್ರಮ ಸ್ವಾಮಿಗಳ ಆಶೀರ್ವಾದ ಇಲ್ಲಿ ಭಾಳ ಶಿಸ್ತು ಇರ್ತೈತೆ ಜನ ಕೂಡ ಲಸಿಕೆ ಹಾಕ್ಸೋಕೆ ನಾನು ಮುಂದೆ ಇನ್ನು ಮುಂದೆ ಅಂತ ಬರ್ತಾರೆ ಯಾಕಂದರೆ ಸ್ವಾಮಿಗಳ ಆಶೀರ್ವಾದ ನಮಗಿರಲಿ ನಮಗೆ ಕೊರೋನಾ ಬರ್ದಂಗೆ ಆಗಲಿ ಇಲ್ಲಿ ಲಸಿಕೆ 2 ಡೋಸ್ ಆಯ್ತರಿಗೆ ಭಗವಂತ ಮತ್ತೆಂದು ಕೊರೋನಾ ಬರಬಾರ್ದು ಅಂತೇಳಿ ಕೊಟ್ಟರಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ ನನ್ನ 2 ಮಾತು ಮುಗಿಸ್ತಾ ಇದ್ದೀನಿ ಕೋವಿಡ್ನ 2ನೇ ಅಲೆ ದೇಶವ್ಯಾಪಿ ಪಸರಿಸಿ ಹಲವರ ಪ್ರಾಣವನ್ನ ಪಡೆದಿದೆ ಸಾರ್ವಜನಿಕರ ನಿರ್ಲಕ್ಷ್ಯತನದಿಂದಾಗಿ ಕೋವಿಡ್ ಪ್ರಕರಣಗಳು ದಿನದಿಂದ ದಿನಕ್ಕೆ ಏರುಗತಿಯಲ್ಲಿ ಸಾಗಿದೆ ಸಾಂಕ್ರಾಮಿಕ ರೋಗ ಹರಡದಿರಲಿ ಎಂಬ ದೃಷ್ಟಿಯಿಂದಾಗಿ ನಗರದ ವಿವಿಧ ವಾರ್ಡ್ಗಳಲ್ಲಿನ ಮುಖಂಡರು ನಗರಸಭೆಯ ಸಹಯೋಗದೊಂದಿಗೆ ಸ್ಯಾನಿಟೈಸರ್ ಸ್ಪ್ರೇ ಮಾಡುವಲ್ಲಿ ನಿರತರಾಗಿದ್ದಾರೆ ಹೌದು ನಗರದಲ್ಲಿ ಕೋವಿಡ್ ಪ್ರಕರಣಗಳ ಪ್ರಮಾಣ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ವಿವಿಧ ವಾರ್ಡ್ಗಳ ಮುಖಂಡರಿಂದ ಹೊಸಪೇಟೆ ನಗರಸಭೆಯ ಸಹಾಯದೊಂದಿಗೆ ಗಲ್ಲಿ ಗಲ್ಲಿಗಳಲ್ಲಿ ಸ್ಯಾನಿಟೈಸರ್ ಸ್ಪ್ರೇ ಮಾಡುವ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ ಹೀಗೆ 26ನೇ ವಾರ್ಡ್ ವ್ಯಾಪ್ತಿಗೆ ಬರುವ ಚಪ್ಪರದಹಳ್ಳಿ ಕಬ್ಬೇರಪೇಟೆ ಏರಿಯಾಗಳಲ್ಲಿನ ಗಲ್ಲಿ ಗಲ್ಲಿಗಳಲ್ಲಿ ಔಷಧಿ ಮಿಶ್ರಿತ ದ್ರಾವಣವನ್ನು ಸಿಂಪಡಿಸುವ ಕಾಯಕ ನಡೆಸಲಾಯಿತು ಇನ್ನು ಕೋವಿಡ್ನ 2ನೇ ಅಲೆ ಹೆಚ್ಚಾಗಿರೋದ್ರಿಂದ 26ನೇ ವಾರ್ಡ್ನಲ್ಲಿ ಸ್ಯಾನಿಟೈಸರ್ ಸ್ಪ್ರೇ ಮಾಡಲಾಗಿದೆ ಜನರು ಅನಗತ್ಯವಾಗಿ ಗುಂಪಾಗಿ ಸೇರಬಾರದು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಆಗಾಗ್ಗೆ ಕೈಗಳನ್ನು ತೊಳೆದುಕೊಳ್ಳಬೇಕು ಅನಗತ್ಯವಾಗಿ ಮನೆಯಿಂದಾಚೆಗೆ ಬರಬಾರದೆಂದು ಈ ಭಾಗದ ಮಾಜಿ ನಗರಸಭಾ ಸದಸ್ಯ ಗೌಸರವರು ಸಾರ್ವಜನಿಕರಲ್ಲಿ ಕೋರಿಕೊಂಡಿದ್ದಾರೆ ಎಲ್ಲರಿಗೆ ನಮಸ್ಕಾರ ಈ ದಿನ ನಗರದ 26ನೇ ವಾರ್ಡ್ ಚಪ್ಪರದಹಳ್ಳಿ ಕಬ್ಬರ್ಪೇಟೆ ಏರಿಯಾದಲ್ಲಿ ಈ ದಿನ ನಗರಸಭೆ ವತಿಯಿಂದ ಸ್ಯಾನಿಟೈಸರ್ ಸ್ಪ್ರೇ ಏರಿಯಾದಲ್ಲಿ ಸಿಂಪಡಿಸಲಾಗಿದೆ ಕಾರಣ ಏನೆಂದರೆ ಮಹಾಮಾರಿ ಕೊರೋನಾ 2ನೇ ಅಲೆ ಬಹಳ ಜೋರಾಗಿ ಈ ಹೆಮ್ಮಾರಿ ಹರಡ್ತಾ ಇದೆ ಎಲ್ಲ ವಾರ್ಡ್ಗಳಲ್ಲಿ ಈ ನಗರಸಭೆಯಿಂದ ಸ್ಯಾನಿಟೈಸರ್ ಸ್ಪ್ರೇಯನ್ನು ಸಿಂಪಡಿಸ್ತಾ ಇದ್ದಾರೆ ನಾವು ಕೂಡ ಈ ದಿನ ಎಲ್ಲ
ಓಣಿಗಳಲ್ಲಿ ವಾರ್ಡ್ ಏರಿಯಾ ಪೂರ್ತಿ ಸ್ಯಾನಿಟೈಸರ್ ಮಾಡಿ ಜನರಲ್ಲಿ ಕೋವಿಡ್ 19 ಹರಡದಂತೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಈ ದಿನ ನಮ್ಮ ಏರಿಯಾದ ಯುವಕರ ಸಮ್ಮುಖದಲ್ಲಿ ಮಾಡ್ತಾ ಇದ್ದೀವಿ ಕಾರಣ ಏನಪ್ಪ ಅಂದ್ರೆ ಕೋವಿಡ್ 19 ಎರಡನೇಲಿ ಬಹಳ ಜೋರಾಗಿ ಹರಡ್ತಾ ಇದೆ ಎಲ್ಲರ ಮನೆಯಲ್ಲಿ ಸುರಕ್ಷಿತವಾಗಿರಬೇಕು ಯಾಕಂದ್ರೆ ನಾವು ನಮ್ಮ ಮನೆಯಲ್ಲಿ ಇರರಿದ್ದಾರೆ ನಾವು ಚಿಕ್ಕವರೆಲ್ಲ ಇಲ್ಲೇ ಓಡಾಡಿ ಯಾವುದೋ ಕೋವಿಡ್ 19 ರೋಗವನ್ನು ಹರಡಿಸ್ಕೊಂಡು ಮನೆಯಲ್ಲಿ ಅದು ಅಂಟು ರೋಗ ನಮ್ಮಿಂದ ದೊಡ್ಡವರಿಗೆ ಹರಡಿದ್ರೆ ಜೀವಕ್ಕೆ ಅಪಾಯ ಇರುತ್ತದೆ ಆದ ಕಾರಣ ನಮ್ಮ ಏರಿಯಾದಲ್ಲಿ ಆಗಲಿ ನಮ್ಮ ಹೊಸಪೇಟೆ ಜನರಲ್ಲಿ ವಿನಂತಿ ಮಾಡೋದು ಏನೆಂದರೆ ಯಾರೇ ಮನೆಯಲ್ಲಿ ಆಗಲಿ ಕೆಮ್ಮು ನೆಗಡಿ ಜ್ವರ ಅಥವಾ ಕೋವಿಡ್ 19 ಸಿಂಪ್ಟಮ್ಸ್ ಏನನ್ನ ಕಂಡು ಬಂದಲ್ಲಿ ತಾವು ಕೋವಿಡ್ 19 ಹೆಲ್ಪ್ ಲೈನ್ ಅಂತೇಳಿ ತಾಲೂಕು ಹೆಲ್ಪ್ ಲೈನ್ ಅಂತೇಳಿ ನಂಬರ್ ಕೂಡ ವಾಟ್ಸಪ್ನಲ್ಲಿ ಕಳಿಸಿದ್ದೀವಿ ನೀವು ಆ ನಂಬರಿಗೆ ಫೋನ್ ಮಾಡಿದರೆ ಆಶಾ ಕಾರ್ಯಕರ್ತರಾಗಲಿ ಮತ್ತು ಮೆಡಿಕಲ್ ನಮ್ಮ ಸಿಬ್ಬಂದಿಗಳಾಗಲಿ ಬಂದು ತಕ್ಷಣ ಸ್ಪಂದಿಸ್ತಾರೆ ಇಲ್ಲ ಅಂದರೆ ನಿಮಗೆ ಯಾರು ಸ್ಪಂದನೆ ಮಾಡಿಲ್ಲ ಅಂದರೆ ನಮ್ಮ ಓಣಿ ಏರಿಯಾ ಹುಡುಗರಾಗಲಿ ನಾವಾಗಲಿ ನಮಗೆ ತಿಳಿಸಿದಲ್ಲಿ ಯಾರಿಗೇನ ಆ ರೀತಿ ಏನನ್ನ ನಿಮಗೆ ಸಿಂಪ್ಟಮ್ಸ್ ಕಂಡು ಬಂದಲ್ಲಿ ನಮಗೆ ತಿಳಿಸ್ರಿ ನಾವು ಬಂದು ನಿಮ್ಮನ್ನು ಆಸ್ಪತ್ರೆ ಕರೆದುಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ ನಾವು ಜನರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಆಕ್ಸಿಜನ್ ಆಗಲಾರ್ದಂಗೆ ಹೋಗ್ಬೇಡ್ರಿ ಮತ್ತು ಸ್ಯಾನಿಟೈಸರ್ ಹಚ್ಕೇಳ್ರಿ ಅಂತರ ಕಾಯ್ದುಕೊಳ್ಳ್ರಿ ಜನ ಜಾಸ್ತಿ ಎಲ್ಲಿ ಬೇಕಲ್ಲಿ ಕಟ್ಟೆ ಮೇಲೆ ಆಗಲಿ ಇನ್ನೊಂದು ಕಡೆ ಆಗಲಿ ಸೇರಿ ಈ ರೋಗ ಹರಡದಂತೆ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ದಯವಿಟ್ಟು ಕೇಳ್ಕೊಂತೀನಿ ಇನ್ನೊಂದು ಏನಂದರೆ ಈ ರೋಗದ ಲಕ್ಷಣಗಳು ಎಲ್ಲರಿಗೂ ಗೊತ್ತು ಈ ಎಷ್ಟು ಜೋರಾಗಿ ಹರಡ್ತಾ ಇದೆ ಅಂದರೆ ಕೋವಿಡ್ 19 ಎಷ್ಟು ನಮ್ಮ ಹೊಸಪೇಟೆಯ ಸಚಿವರು ಶಾಸಕರು ಮತ್ತು ಇಲ್ಲಿ ಇರ್ತಕ್ಕಂಥ ನಗರಸಭೆ ಸಿಬ್ಬಂದಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಎಷ್ಟು ಕಷ್ಟಪಟ್ಟು ಕೂಡ ಇದನ್ನು ತಡೆಯಲು ಎಲ್ಲ ಥರ ಸಹಕಾರ ಮಾಡ್ತಾಯಿದ್ದಾರೆ ಆದರೂ ಕೂಡ ಇದು ತಡೆಯೋಕ್ಕಾಗ್ತಾ ಇಲ್ಲ ಇದು ನಮ್ಮ ಕೈಯಲ್ಲಿದೆ ಜನರ ಕೈಯಲ್ಲಿದೆ ನಾವಾಗಿ ಅಂತರ ಕಾಯ್ದುಕೊಂಡು ನಾವಾಗಿ ಸ್ಯಾನಿಟೈಸರ್ ಮಾಸ್ಕ್ ಯೂಸ್ ಮಾಡಿ ಎಲ್ಲರೂ ನಾವು ಇನ್ನೊಬ್ಬರಿಗೆ ತೊಂದರೆ ಆಗಲಾರದೆ ಇನ್ನೊಬ್ಬರಿಗೆ ರೋಗ ಹರಡದಂತೆ ನೋಡ್ಕೋಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ದಯವಿಟ್ಟು ಎಲ್ಲ ನಾಗರಿಕರಲ್ಲಿ ಇನ್ನೊಂದು ವಿನಂತಿ ಮಾಡ್ಕೊಳ್ಳೋದು ಏನೆಂದರೆ ಕೋವಿಡ್ ವ್ಯಾಕ್ಸಿನ್ ಏನು ಆಗ್ತಾ ಇದ್ದಾರೆ ನಾನು ಪ್ರತಿ ಆಸ್ಪತ್ರೆಯಲ್ಲೂ ಆಗ್ತಾಯಿದ್ದಾರೆ ಏರಿಯಾದಲ್ಲಿ ಕಾರ್ಯಕರ್ತರು ಬರ್ತಾ ಇದ್ದಾರೆ ಮನೆಯಲ್ಲಿ ಯಾರೇ ಇರಲಿ ಕೋವಿಡ್ ವ್ಯಾಕ್ಸಿನ್ ಹಾಕ್ಸಿದ್ದು ಸುರಕ್ಷತವಾಗಿರ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತ ಇದ್ದೀನಿ ಇನ್ನು ಗೌಸ್ರವರ ಆರೋಗ್ಯಕರ ಸೇವೆಗೆ ಈ ಭಾಗದ ಮುಖಂಡರು ಅಭಿನಂದಿಸಿದ್ದಾರೆ ನನ್ನ ಹೆಸರು ಅಲ್ಲಾಪಕ್ಷ ಅಂತಂದೇಳಿ ಗಾಳಿಯಂಗುಡಿಯಿಂದ ಇರೋದು ವಾಸ ಮಾಡ್ತಾ ಇರೋದು ಇಲ್ಲಿ ಇದು ಕರೋನಾ ಅಂಬೋದು ಭಾಳ ಹಬ್ಬಿಬಿಟ್ಟೈತೆ ನಾಲ್ಕೈದು ದಿವಸ ಒಂದು ಐದಾರು ಪೇಷಂಟ್ಗಳು ಹೋಗ್ತದವ ಆಸ್ಪತ್ರೆ ಒಳಗೆ ಅದೇ ನೋಡಿ ನಮ್ಮ ವಾರ್ಡ್ ಕೌನ್ಸಿಲರು ಎದ್ದು ಬಿದ್ದು ನಿದ್ದಿಲ್ದಂಗೆ ಕೊಣ್ಣಿಗೆ ಓಡಾಡಿಸಿ ಹೇಳಿ ಮಾಲ್ ತಗೊಂಬಂದು ಒಡಿಸಿ ಎಲ್ಲ ರೆಡಿ ಮಾಡಿಸಿ ಎಲ್ಲದು ಕಷ್ಟ ಬಿದ್ದು ಮಾಡಾಕತ್ತೇನ ಮಲ್ಲೇಶ್ವರ ಅಂತೇಳಿ ಜಲಾಂಜನೇಯನ ಗುಡಿಯಿಂದ ಕಡೆ ಇದ್ದೀನಿ ನಮ್ಮ ಇದು ಮುನ್ಸಿಪಾಲ್ಟಿ ಕಡೆಯಿಂದ ನಮ್ಮ ವಾರ್ಡ್ ಕೌನ್ಸಿಲರ್ ಸಾಹೇಬರು ಕೋವಿಡ್ 19 ಸಲುವಾಗಿ ಸ್ಯಾನಿಟೈಸರ್ ಹೊಡಿಸ್ತಾ ಇದ್ದಾರೆ ಎಲ್ಲರಿಗೂ ಒಳ್ಳೇದಾಗಲಂತೇಳಿ ಇಲ್ಲಿವರೆಗೆ ಯಾರಿಗೆ ಏನೇ ತೊಂದರೆ ಆಗಬಾರ್ದು ಅಂತೇಳಿ ವಾರ್ಡ್ ಕೌನ್ಸಿಲರ್ಗಳು ನಮ್ಮ ಆನಂದ್ ಸಿಂಗ್ ಸಾಹೇಬರು ಎಲ್ಲರೂ ಒಳ್ಳೇದಾಗಲಂತೇಳಿ ಮುನ್ಸಿಪಾಲ್ಟಿ ಕಡೆಯಿಂದ ಸ್ಯಾನಿಟೈಸರ್ ತಗೊಂಬಂದು ನಮ್ಮ ವಾರ್ಡ್ ಕೌನ್ಸಿಲರ್ ಸಾಹೇಬರು ಗೌಸಣ್ಣ ಹೊಡಿಸ್ತಾ ಇದ್ದಾರೆ ಎಲ್ಲರಿಗೂ ಒಳ್ಳೇದಾಗಲಂತೇಳಿ ಬೇಡ್ತಾ ಇದ್ದೀನಿ ನನ್ನ ಹೆಸರು ಮಂಜುನಾಥ್ ಅಂತೇಳಿ ಈಗ ಕರೋನಾ ಹೆಚ್ಚಾಗಿದೆ ಈ ಗೌಸ್ ಕಡೆಯಿಂದ ಎಲ್ಲ ಒಂದು ಎಲ್ಲ ಇದು ಮಾಡ್ತಾ ಇದ್ದಾರೆ ಹಂಗಾಗಿ ಸ್ಯಾನಿಟೈಸರು ಮಾಸ್ಕ್ ಎಲ್ಲ ಹಾಕಿ ಎಲ್ಲ ಒಳ್ಳೇದಾಗಬೇಕು ಅಂತ ನಾವು ಕೇಳ್ಕೊಂತಿದ್ದೀವಿ ಈಗ ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು ಜಿಂದಾಲ್ ಕಾರ್ಖಾನೆಗೆ ಜಮೀನು ಮಾರಾಟಕ್ಕೆ ವಿರೋಧಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಸರ್ಕಾರದ ನೀತಿ ಖಂಡಿಸಿ ರಾಜ್ಯಪಾಲರಿಗೆ ಮನವಿ ರವಾನೆ ತಹಸೀಲ್ದಾರ್ ದ್ವಾರ ಮನವಿ ರವಾನಿಸಿದ ಕರ್ನಾಟಕ ಪ್ರಾಂತ ರೈತ ಸಂಘ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾರಂಭಗೊಂಡಿರುವ ಕೋವಿಡ್ ಪರೀಕ್ಷಾ ಕೇಂದ್ರ ಕೇಂದ್ರಕ್ಕೆ ಬಂದವರಿಗೆ ಮೂಲ ಸೌಕರ್ಯ ಒದಗಿಸುವಂತೆ ಕೆಆರ್ಎಸ್ ಪಕ್ಷದ ಮುಖಂಡರು ಜಿಂದಾಲ್ನ ಸಹಕಾರದಿಂದ ತೋರಣಗಲ್ಲು ಪ್ರದೇಶದಲ್ಲಿ ನಿರ್ಮಾಣಗೊಳ್ಳುತ್ತಿರುವ 1000 ಬೆಡ್ಗಳ ಕೋವಿಡ್ ಕೇರ್ ಸೆಂಟರ್ ಗುತ್ತಿಗೆ ಆಧಾರದ ಮೇಲೆ ಪ್ರಾರಂಭಗೊಂಡ ವೈದ್ಯಕೀಯ ಸಿಬ್ಬಂದಿಗಳ ನೇಮಕಾತಿ ಪ್ರಕ್ರಿಯೆ ಕೊಟ್ಟೂರು ಸ್ವಾಮಿ ಮಠದಲ್ಲಿ ಮುಂದುವರೆದ ಕೋವಿಡ್ ಲಸಿಕೆ ಹಾಕುವ ಕಾಯಕ ಸದ್ಬಳಕೆ ಮಾಡಿಕೊಳ್ಳಲು ಕರೆ ನೀಡಿದ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಘಟಕ 26ನೇ ವಾರ್ಡ್ನಲ್ಲಿ ಸಿಂಪಡಣೆಗೊಂಡ ಸ್ಯಾನಿಟೈಸರ್ ಸ್ಪ್ರೇ ಕೋವಿಡ್ ನಿಯಮ ಪಾಲಿಸುವಂತೆ ಸಾರ್ವಜನಿಕರಲ್ಲಿ ಕರೆ ನೀಡಿದ ಮಾಜಿ ನಗರಸಭಾ ಸದಸ್ಯ ಗೌಸ್ ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು ವಂದನೆಗಳೊಂದಿಗೆ ನಯನ ಉಮೇಶ್